ಕೆಟ್ಟ ಸಾಮ್ರಾಜ್ಯವನ್ನು ಸುಟ್ಟು ಒಳ್ಳೆ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಸತ್ಯದ ನೀತಿಯನ್ನು ನಾಶ ಮಾಡಿ ಸತ್ಯದ ನೀತಿಯನ್ನು ಎತ್ತಿ ತೋರಿಸಲು ಗಂಡು ಗಚ್ಚಿ ಹಾಕಿ ನಿಂತಿದ್ದಾನೆ ಈ ನರಹರಿ ನರಹಂತಕ. ಶಿವ ಇಡೀ ಬ್ರಹ್ಮಾಂಡವೇ ತಲೆ ಮೇಲೆ ಹೊತ್ತು ನಿಂತಿರುವ ಆದಿಶೇಷನದ ಅವತಾರದ ಈ ನರಹಂತಕ ನಿನ್ನ ಆಸ್ತಿ ಎತ್ತಿ ಹಾಕುವುದೇನು ಅಸಾಧ್ಯದ ಮಾತಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನೆಲ್ಲ ಸರ್ವಾಸ್ತಿಗೆ ನಾವಡೇನಾಗಿ ಮಂದಾರ ಪುಷ್ಪದಂತೇಳಿ ನಿಂತಿರುವ ನಿನ್ನ ತಂಗಿಗೆ ಗಂಡ ನಾನಾಗದೆ ಮಿಂಡ ನಾನಾಗದಿದ್ದರೆ ನನ್ನ ಹೆಸರು ನರಹರಿ ನರಹಂತಕನೇ ಅಲ್ಲ. ನಮಸ್ಕಾರ ಶ್ರೀಮಂತರೇ. ಓಹೋ, ಬರಬೇಕು ಬರಬೇಕು. ಗಂಡುಗಲಿ ಎನಿಸಿರುವ ಶಿವನ ಅಣ್ಣನಾದ ವಸಂತನ ಆಗಮನ ನನ್ನ ಮನೆಗೆ ಬಂದ ಕಾರಣ ಅವಶ್ಯಕತೆ ಇದ್ದಾಗ ಆಗಮಿಸಲೇಬೇಕಾಗುತ್ತದಲ್ಲ ಶ್ರೀಮಂತರೇ. ಅಂದರೆ ನಿನ್ನ ಮಾತಿನ ಅರ್ಥ ಧನಿಕರಾದ ತಾವು ನಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿಯನ್ನು ಕಟ್ಟಿಸುವುದು ಬೇಡ ಎಂದು ಬೇಡಿಕೊಳ್ಳಲು ಬಂದಿರುವುದು ಶ್ರೀಮಂತರೇ. ವಸಂತ, ಈ ನರಹಂತಕ ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ಅದನ್ನು ಬದಲಿಸಲು ಆ ದೇವರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವ ವಿಷಯದಲ್ಲಿ ಇಡೀ ಪ್ರಪಂಚವೇ ಎದುರಾಗಿ ರಕ್ತದ ಮಳೆ ಸುರಿದರೂ ಚಿಂತೆ ಇಲ್ಲ, ಫ್ಯಾಕ್ಟರಿ ಮಾತ್ರ ಕಟ್ಟೇ ಕಟ್ಟುತ್ತೇನೆ. ಶ್ರೀಮಂತರೇ, ದಯವಿಟ್ಟು ಹಾಗೆ ಹಠ ಮಾಡಿ ನಿಮ್ಮ ಛಲವನ್ನು ಸಾಧಿಸಿ. ಈ ಬಡವರ ಮನೆಗೆ ಮುಳ್ಳಾಗಬೇಡಿ ಶ್ರೀಮಂತರೇ, ಮುಳ್ಳಾಗಬೇಡಿ. ವಸಂತ, ಈ ನರಹಂತಕ ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟಲು ಇಡೀ ಸರ್ಕಾರವೇ ನನಗೆ ಫುಲ್ ಪರ್ಮಿಷನ್ ಕೊಟ್ಟಿರುವಾಗ ನನಗಿನ್ನು ಯಾರ ಭಯವಿಲ್ಲ ಈ ನಾಡಿನಲ್ಲಿ. ಅಂದಾಗ ನೀನೆಷ್ಟು ಒತ್ತಿ ಒತ್ತಿ ಬೇಡಿಕೊಂಡರೂ ಕರಗಲಾರದು ಈ ನರಹಂತಕನ ಮನ. ಸುಮ್ಮನೆ ತಿಳಿಬೇಸಿ ಮಾಡದೆ ಮರ್ಯಾದೆಯಿಂದ ಜಾಗ ಖಾಲಿ ಮಾಡು. ಇಷ್ಟು ದಿನ ಈ ಬಡವರ ಮನೆತನಕ್ಕೆ ನೆರಳಾಗಿದೆ. ಕಣ್ಣಾರ ನೋಡಿದ್ದು ತಾವು ಈ ರೀತಿ ಮಾತನಾಡುವುದು ಸರಿಯಲ್ಲ ಶ್ರೀಮಂತರೇ. ಆದರೆ ದಯವಿಟ್ಟು ನಿಮ್ಮ ನಿರ್ಧಾರವನ್ನು ಬದಲಿಸಿ ಶ್ರೀಮಂತರೇ. ನಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟಿಸುವ ವಿಷಯವನ್ನು ಬಿಟ್ಟು ಬೇಕಾದರೆ ನನ್ನ ಪ್ರಾಣ ಬೇಕಾದರೂ ಕೇಳಿ ಶ್ರೀಮಂತರೇ, ಕೊಡುತ್ತೇನೆ. ದಯವಿಟ್ಟು ನಿಮ್ಮ ನಿರ್ಧಾರವನ್ನು ಬದಲಿಸಿ ಶ್ರೀಮಂತರೇ, ನಿಮ್ಮ ಕಾಲಿಗೆ ಬೆದ್ದಿ. ಈ ನರಹಂತಕ ನಿರ್ಧಾರ ಬದಲಾಗಬೇಕಾದ್ರೆ ನೀನು ನಿನ್ನ ತಮ್ಮನನ್ನು ಓದಿಸಲು ನನ್ನಿಂದ ತೆಗೆದುಕೊಂಡಿರುವ 70,000 ಹಣ ಕೊಡು. ಅಂದಾಗ ಬಿಟ್ಟು ಬಿಡುತ್ತೇನೆ ನಾನು ನಿನ್ನ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವುದನ್ನು. ಇರದಿದ್ದರೆ ಆ ಸಾಲದ ಅಡವಿನಲ್ಲಿ ಬರೆದುಕೊಡು ನಿನ್ನ ಹೆಸರಿಗಿದ್ದ ಮಡ್ಡಿ ಹೊಲವನ್ನು. ಈ ವಿಷಯದಲ್ಲಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ನನ್ನ ಹೊಲದ ಪತ್ರಕ್ಕೆ ಮಾತ್ರ ನಾನು ಸಹಿ ಹಾಕೋದಿಲ್ಲ. ಸಹಿ ಹಾಕದಿರೆ ಸಹಿಸಿಕೋ ಮಗನೇ ನರಹಂತಕನ ಹೊಡೆತವನ್ನು. ಹೊಡೆಯಬೇಡಿ ಶ್ರೀಮಂತರೇ, ಹೊಡೆಯಬೇಡಿ. ತಾವು ಹೀಗೆ ನನ್ನನ್ನು ಹಠ ಮಾಡಿ ಹೊಡೆಯೋದು ಬಡಿಯೋದು ಚಿತ್ರ ಹಿಂಸೆ ಕೊಡುತ್ತಿರುವುದು ನನ್ನ ತಮ್ಮ ಶಿವನಿಗೆ ಏನಾದರೂ ಗೊತ್ತಾದರೆ ನಿನ್ನ ರುಂಡ ಹೋಗುವುದು ಖಚಿತ. ಇರದಿದ್ದ ಶಿವ ರುಂಡ ಹತ್ತೂರಿಗೆ ಒಡೆನಾದ ಈ ಶ್ರೀಮಂತನ ರುಂಡ ತೆಗೆಯುವಷ್ಟು ಸೂರನಿರುವನೇ ಆ ನಿನ್ನ ತಮ್ಮ ಶಿವ. ಒಂದು ವೇಳೆ ಅವನಲ್ಲಿ
ಸೂರತನದ ರಕ್ತ ಅಡಗಿದರೆ ಬಂದು ತಡೆಯಲಿ ನರಹಂತಕನನ್ನು. ಲೇ ಸೊಕ್ಕಿನ ಶ್ರೀಮಂತ, ಅಂದು ನಾನು ನನ್ನ ತಮ್ಮನನ್ನು ತಡೆಯದಿದ್ದರೆ ಇಷ್ಟೊತ್ತಿಗೆ ನಿನ್ನ ಪ್ರಾಣ 10 ಕಾಗಿಗಳಿಗೆ ಅನ್ನವಾಗುತ್ತಿತ್ತು. ಅದು ಎಲ್ಲವನ್ನು ನೀ ತಿಳಿಯದೆ ದರ್ಪದ ಶ್ರೀಮಂತನ ಎಂದು ನಿನಗೆ ರಾಡಿದರೆ ಈ ನಿನ್ನ ಕೊಬ್ಬಿದ ದೇಹವನ್ನು ಮೆಟ್ಟಿಸಲು ಕನಸು ಎಂಬ ಆಯತದೊಂದಿಗೆ ಬಂದೆ ಬರುವನು ನನ್ನ ತಮ್ಮ ಶ್ರೀ ದತ್ತ ಶಿವನಾಗೆ. ಹಿಡಿದೆದ್ದ ಶಿವ ಈ ನರಹಂತಕನ ಸಿಂಹದ ಗರ್ಜನೆಗೆ ಹೇಡಿಯಾಗಿ ಕುಳಿತ. ಅವನ್ಯಾವ ಸಿಡಿದಿದ್ದ ಶಿವನರೇ? ಆ ನನ್ನ ತಮ್ಮ ಶಿವ. ಗಂಡು ಬೆಟ್ಟದ ನಾಡು ಇದು ಗಂಡುಗಳ ನಿಗರಾಡಬೇಡ ನರಹಂತಕ, ನಿಗರಾಡಿ ನರಗಳನ್ನು ಕಿತ್ತುಕೊಳ್ಳಬೇಡ. ಕೂಗಿದವರ ಕೂಗಿನಲ್ಲಿ ಕರೆದವರ ಕಣ್ಣು ಮುಂದೆ ಇರುವ ಆ ಹನುಮನ ಅರ್ಪಟದ ಈ ಸೂರ ಶಿವ. ಶಿವ ಬರೀ ಶಿವ ಅಷ್ಟಲ್ಲ, ಮರ್ಯಾದೆಯಿಂದ ಶಿವ ಶಿವರಾಜೆಂದು ಮಗಳು ನಾಯಿ. ಶಿವ್ಯ ಶಿವ ಶಿವರಾಜನೆಂದು ಗುಬ್ಬಚಂತೆ ಹಾರಾಡಿದರೆ ಸೇಡಿನ ಸರ್ಪವಾಗಿ ನಿನ್ನಂತ ಗುಬ್ಬಜಿಗಳನ್ನು ನುಂಗಿ ನೀರು ಕುಡಿತಾನೆ ಈ ನರಹಂತಕ. ಸೇಡಿನ ಸರ್ಪವಾಗಿ ನೀ ನನ್ನಂತ ಗುಬ್ಬಚ್ಚಿಗಳನ್ನು ನುಂಗಿ ನೀರು ಕುಡಿಯಲು ಬಂದಿದ್ದೆ. ಯಾದರ ಮಗನೇ, ಕ್ಷಣ ಮಾತ್ರದಲ್ಲೇ ಹದ್ದಾಗಿ ಹಾರಿ ಹೋಗಿ ಆ ನಿನ್ನ ಸರ್ಪದ ಹೆಡೆಯನ್ನು ಸೀಳದ ಬಿಡುವುದಿಲ್ಲ ಈ ಶಿವ. ಲೇ ಹರಾಮಖೋರ ನನ್ನ ಮಗನೇ, ಗಂಡದ ಸೂರ ನಾನೆಂದು ಎದೆ ಉಬ್ಬಿಸಿ ಪುಂಡನಂತೆ ಹಾರಾಡಿದರೆ ಹಾರಾರಿ ಬರುತ್ತಿರುವ ನಿನ್ನ ಎದೆಗೆ ಒದ್ದು ದೂರಂತೆ ಎದ್ದು ನಿಲ್ಲುತ್ತಾನೆ ಈ ನರಹರಿ ನರಂತಕ. ಶಿವ್ಯ ಶಿವ್ಯ, ನಿನ್ ಇತಿಹಾಸದ ಬಹಳ ಪುಟದಲ್ಲಿ ಬರೆದಿಟ್ಟುಕೋ ಮಗನೇ. ಅದೆಲ್ಲವನ್ನು ನೀ ತಿಳಿಯದೆ ನನ್ನ ಮೇಲೆ ಪುಂಡತನ ತೋರಿಸಲು ಬಂದರೆ ಕೆಲವೇ ಕ್ಷಣದಲ್ಲಿ ಹಾರುವುದು ನಿನ್ನ ಪ್ರಾಣದ ಉಸಿರು ನರಹಂತಕನ ಕೈಯಲ್ಲೇ. ಲೇ ನರಹಂತಕ, ನೀ ನನ್ನ ಪ್ರಾಣದ ಉಸಿರು ನಿಲ್ಲಿಸುವುದಕ್ಕಿಂತ ಪೂರ್ವದಲ್ಲಿ ನಿನ್ನ ದೇಹ ಹುಡಿಯಾಗಿ ಹೋಗೋದು ಈ ಶಿವನ ಕೈಯಲ್ಲಿ. ನರಹಂತಕ, ಈ ಶಿವ ಹುಟ್ಟಿರುವುದೇ ನಿಮ್ಮಂತ ನರವ್ಯಾಘ್ರ ನರಹಂತಕರ ಎದೆ ಸೀಳಿ ಅವರ ಬಿಸಿ ರಕ್ತ ಕುಡಿಯಲು. ನರಹಂತಕ, ಮುಗೀತು ನಿನ್ನ ಆಯಸ್ಸು. ಇಂಥ ಪಾಪಿಗಳನ್ನು ಕೊಂದು ನೀನು ಜೈಲಿಗೆ ಹೋಗೋದು ಬೇಡ ಶಿವ. ಬಿಟ್ಟು ಬಿಡು ಶಿವ ಈ ಪಾಪಿಯನ್ನು. ಅಣ್ಣ, ಅಂದು ನೀ ನನ್ನನ್ನು ತಡೆಯದಿದ್ದರೆ ಇಂದು ಇವನ ಕಾಲು ಹಿಡಿಯುತ್ತಿರಲಿಲ್ಲ, ಇವನ ಚಾಟಿಯಾಟಿಗೆ ತುತ್ತಾಗುತ್ತಿರಲಿಲ್ಲ. ಅಣ್ಣ, ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ ಇಂತಹ ಕೊಬ್ಬಿದ ಕೋಣನಿಗೆ ಬರೀ ಬಾಯಿ ಮಾತಿನಿಂದ ಹೇಳಿದರೆ ನಮ್ಮ ದಾರಿಗೆ ಬರುವುದಿಲ್ಲ ಈ ಕೆಟ್ಟ ಶ್ರೀಮಂತರು. ಇಂಥವರ ಎದೆ ಸೀಳಲು ಇದ್ದೇ ಇದಲ್ಲ ಇದನ್ನ ಪರಸು. ಏ ಶಿವ್ಯ, ಈ ಶ್ರೀಮಂತರ ಎದೆ ಸೀಳುತ್ತೇನೆಂದು ಬಂದಂತ ನಿನ್ನಂತೆ ಎಷ್ಟೋ ಜನ ಪುಂಡರು ಚೆಂಡರಾಗಿ ಬಿದ್ದಿದ್ದಾರೆ ಈ ನರಹಂತಕನ ಕಾಲಡಿಯಲ್ಲಿ. ಶಿವ, ನನ್ನೊಂದಿಗೆ ವೈರತ್ವ ಬೆಳೆಸಿ ಕಳೆದುಕೊಳ್ಳದ ಬೇಡ ನನ್ನ ಸರ್ವಾಸ್ತಿಯನ್ನು. ನರಹಂತಕ, ಈ ಗಂಡುಗಲಿ ಶಿವನ ಸರ್ವ ಆಸ್ತಿಯನ್ನು ಕಸಿದುಕೊಳ್ಳುವ ಜೋಡುಗುಂಡಿಗ ನಿನಗಲ್ಲೇ ಸಾಹುಕಾರ. ಈ ಭೂಮಿಯೇ ಬಾಯಿ ಬಿರಿಯಲಿ, ಆಕಾಶವೇ ಧರೆಗೆಳೆಯಲಿ, ನಾವು ನಮ್ಮ ಹೊಲದಲ್ಲಿ ನಮ್ಮಣ್ಣ ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಿಕೊಡುತ್ತೇವೆ. ಅದಕ್ಕೆ ನೀನೇನಾದರೂ ಅಡ್ಡ ಬಂದಿದೆ ಆದರೆ ಮಗನೇ, ನಿನ್ನ ರುಂಡ ಕಡೆದು ನಮ್ಮ ಹೊಲದಲ್ಲಿ ಹುಗಿದು ಬಿಡುತ್ತೇನೆ. ಇದು ಈ ನನ್ನ ಪರಶುವಿನ ಮೇಲಾಣೆಗೂ ಸತ್ತ. ಆಸ್ಪತ್ರೆ ಕಟ್ಟಿಸಿ ಕೊಟ್ಟೆ
ಕೊಟ್ಟೇ ಕೊಡುತ್ತೇನೆಂದು ಹೇಳುವ ಬಡ ಶಿವ್ಯ ಈ ನರಹಂತಕ ಪರ್ಮಿಷನ್ ಕೊಟ್ಟರಲ್ಲವೇ ನೀನು ಆಸ್ಪತ್ರೆ ಕಟ್ಟಿಸುವುದು? ಲೇ ನರಹಂತಕ, ನಿನ್ನ ಪರ್ಮಿಷನ್ ತೆಗೆದುಕೊಳ್ಳಲು ನೀನೇನು ಸರ್ಕಾರವಲ್ಲಲೇ ಮಗನೇ? ಮೇಲೆ ಅದಕ್ಕೆಲ್ಲ ಸರ್ಕಾರವಿದೆ. ಸರ್ಕಾರ? ಹೇಯ್, ಇಡೀ ಸರ್ಕಾರವೇ ಈ ನರಹಂತಕನ ಅಂಗೈಯಲ್ಲಿ ಆಟವಾಡುತ್ತಿರುವಾಗ ನನ್ನ ಒಪ್ಪಿಗೆ ಇಲ್ಲದೆ ಅದು ಯಾವ ಸರ್ಕಾರ ಕೊಡುತ್ತದೆಯೋ ನಿನಗೆ ಅನುಮತಿ? ಎಂದಿದ್ದರೂ ಈ ನರಹಂತಕನಿಗೆ ಸಲಾಂ ಹೊಡೆಯಲೇಬೇಕು. ನರಹಂತಕ, ಈ ಸಮಾಜದಲ್ಲಿ ಈ ಗಂಡುಗೊಲಿಸುವ ಸಲಾಮ್ ಹೊಡೆಯುವುದು 3 ಜನಕ್ಕೆ ಮಾತ್ರ. ಅದು ಮೊದಲು ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿಯಿಂದ ಸಾಕಿ ಬೆಳೆಸಿದ ಈ ನನ್ನ ಅಣ್ಣ, ಅನಂತರ ನನ್ನ ತಂದೆ ಪಂಡರಾಪುರದ ಪಾಂಡುರಂಗ, ಅನಂತರ ನನ್ನ ತಾಯಿ ಬಳ್ಳಾರಿಯ ಕನಕದುರ್ಗೆ, ಅನಂತರ ನನ್ನ ತಾಯಿ ಗುಡ್ಡದ ದ್ಯಾಮಾಂಬಿಕೆ, ಅನಂತರ ನನ್ನ ತಂದೆಯ ಆರಾಧ್ಯ ದೈವಿಯಾದ ಈ ಊರಿನ ದುರ್ಗಾ ಮಾತೆ. ಇವರನ್ನು ಬಿಟ್ಟು ನಿನ್ನಂತ ತಲೆ ಹುಡುಕ ನನ್ನ ಮಕ್ಕಳಿಗೆ ಸಲಾ ಮಾಡುದು ಶರಣನ್ನಲಾರೋ ಈ ಗಂಡು ಹುಲಿಯ ಗುಂಡಿಗೆ ಸೂರ ಶಿವ. ಲೇ ಬಡುವ, ನೀನಾಡಿದ ಮಾತು ನಿಜವಾದರೆ ನಿಮ್ಮ ಹೊಲದಲ್ಲಿಯೇ ತಿಳಿಯಲಿ ನಿನ್ನ ಗಂಡಸ್ತನದ ಪೌರುಷ. ನೋಡಿ ಶ್ರೀಮಂತರೇ, ನಮ್ಮಿಬ್ಬರ ಕಾದಾಟ ಹೀಗೆ ಮುಂದುವರೆದರೆ ಗುಡ್ಡದೆತ್ತರಕ್ಕೆ ಹೆಣಗಳ ರಾಶಿಯ ಬಿದ್ದು ಶಿವನ ದೇಗುಲದಂತೆ ಇರುವ ಈ ನಮ್ಮ ಊರು ಮಶಾನವಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದನ್ನು ದಯವಿಟ್ಟು ಇಲ್ಲಿಗೆ ಮುಗಿಸಿ ಶ್ರೀಮಂತರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಕೈಲಾಗದ ಹೇಳಿಯಂತೆ ಇದನ್ನು ಇಲ್ಲಿಗೆ ಮುಗಿಸೆಂದು ಹೇಳುವ ಬಡ ವಸಂತ, ನಾಳೆ ಆಗಸ್ಟ್ 15ರಂದು ನಿಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಅಡಿಗೊಲ್ಲು ಸಮಾರಂಭ ಖಂಡಿತ ನಡೆಯುತ್ತದೆ. ಅದನ್ನು ತಪ್ಪಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಲೇ ನರಹಂತಕ, ಈ ಗಂಡುಗಲಿಸುವ ಜೀವಂತವಾಗರು ಅದು ಮಾತ್ರ ನಿನ್ನಿಂದ ಸಾಧ್ಯವಿಲ್ಲ ಮಗನೇ. ನೀನು ಡೇಟ್ ಫಿಕ್ಸ್ ಮಾಡಿರುವ ಅದೇ ಆಗಸ್ಟ್ 15ರಂದು ನಿನ್ನ ರುಂಡ ಕಡೆದು ನಮ್ಮ ಆಸ್ಪತ್ರೆ ಅಡುಗಲು ಸಮಾರಂಭಕ್ಕೆ ತೆಂಗಿನಕಾಯನ್ನಾಗಿ ಹೊಡೆದು ನಿನ್ನ ರಕ್ತದಿಂದ ಅದೇ ನಮ್ಮ ಅಡುಗಲು ಸಮಾರಂಭದ ದೀಪವನ್ನಾಗಿ ನಾವು ಉರಿಸದಿದ್ದರೆ ನನ್ನ ಹೆಸರು ವೀರ ಕನ್ನಡಿಗ ಸೂರ ಶಿವನೇ ಅಲ್ಲ. ಬಾಣ, ಹೋಗೋಣ. ಹೋಗು ಹೋಗು ಶಿವ, ಹೋಗು. ನಿನಗೆ ಹೇಗೆ ತಿಳಿಯುತ್ತದೆ ನರಹಂತಕನ ಕುತಂತ್ರ? ನಾಳೆನೇ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರಹರಿ ನರಹಂತಕನೇ ಅಲ್ಲ.
ನಾನು ಯಾರು? ಚಿಕ್ಕಂದಿನಲ್ಲಿ ನಾನು ಎಲ್ಲಿದ್ದೆ? ನನ್ನ ತಂದೆ ತಾಯಿಗಳು ಯಾರು ಅಂತ ನನಗೆ ಮೊದಲೇ ಗೊತ್ತಿಲ್ಲ. ತಂದೆ ತಾಯಿ ಮೇಲಾಗಿ ಗುರುವಾಗಿ ಸಾಕಿ ಬೆಳೆಸಿದ್ದಾನೆ ಆ ನನ್ನ ಗುರುಜಿನರಂತಕ. ಅವನ ಋಣ ತೀರಿಸುವುದಕ್ಕಾಗಿಯೇ ಅವನು ಕತ್ತರಿಸು ಎಂದವರನ್ನು ಹಿಂದೆ ಮುಂದೆ ನೋಡಿದ ಕತ್ತರಿಸಿ ಹಾಕುವುದೇ ನನ್ನ ಗುರಿ. ನನ್ನ ತಂದೆ ತಾಯಿಗಳು ಬದುಕಿದ್ದಾರೋ ಸತ್ತಿದ್ದಾರೋ ಒಂದು ಗೊತ್ತಿಲ್ಲ. ಒಂದು ವೇಳೆ ಸತ್ತಿದರೆ ಅವರ ಸಾವಿಗೆ ಕಾರಣವಾದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರ ದೇಹವನ್ನು ಹರಿದು ಬುಡು ಸಮೇತ ನುಂಗಿ ನೀರು ಕೊರೆಯುತ್ತಿದ್ದಾರೆ. ನನ್ನ ಹೆಸರು ನಾಗನೇ ಅಲ್ಲ. ಯಾಕೋ ಇಂದು ನನ್ನ ಮೂಡೇ ಸರಿಯಿಲ್ಲ. ಕೆಟ್ಟ ಈ ನನ್ನ ಮೂಡು ಸರಿಯಾಗಬೇಕಾದರೆ ಈ ನನ್ನ ಪವಿತ್ರ ಒಳಗೆ ಹೋದಾಗಲೇ ಸಾಧ್ಯ. ಈ ಕುಡುಕರಿಗೆ ಹೊತ್ತು ಗೊತ್ತು ಇರ್ತದೋ ಇಲ್ಲ, ಪರಿಜ್ಞಾನವಿಲ್ಲದೆ ರಸ್ತೆಯಲ್ಲಿ ಕುಡಿಯುತ್ತಾ ನಿಲ್ತಾರೆ. ರೀ ಮಿಸ್ಟರ್, ಒಂದು ಸ್ವಲ್ಪ ದಾರಿ ಬಿಟ್ಟು ಕುಡಿಯೋದು ಕಲಿತುಕೊಳ್ಳಿ. ಹೇ ಹೆಣ್ಣೆ, ಈ ನಾಗ ರೋಡ್ನಲ್ಲಿ ಆದ್ರೂ ಕುಡಿತಾನ, ಬಾರ್ನಲ್ಲಾದ್ರೂ ಕುಡಿ, ಅದನ್ನು ಕೇಳಲು ನೀನು ಯಾರು? ಇಷ್ಟಕ್ಕೂ ಇಸ್ಕಿಯ ನಿಮ್ ಸ್ವತ್ತು ಅಲ್ಲ, ನಿಮ್ಮ ಅಪ್ಪನ ಸ್ವತ್ತು ಅಲ್ಲ. ಏಯ್, ಜನರ ಎದುರಿಗೆ ಈ ರೀತಿ ರೋಡಿನಲ್ಲಿ ಕುಡಿಯಲು ನಾಚಿಕೆ ಆಗೋದಿಲ್ಲವಾ ಈ ನಿನ್ನ ಏಸು ಜನ್ಮಕ್ಕೆ? ನಾಚಿಕೆ? ಈ ವಿಸ್ಕಿ ಕುಡಿಯಲು ಫುಲ್ ಪರ್ಮಿಷನ್ ಕೊಟ್ಟ ನಮ್ಮ ಸರ್ಕಾರಕ್ಕೆ ನಾಚಿಕೆಲ್ಲ ಅಂದಾಗ ಕುಡಿಯುವ ನಮಗೆ ಯಾಕೆ ಬೇಕು ನಾಚಿಕೆ? ಮೇಲಾಗಿ ಈ ವಿಸ್ಕಿ ಕುಡಿಯಲು ದುಡ್ಡು ನೀನು ಕೊಟ್ಟಿರುವೆಯಾ ಇಲ್ಲ ನಿಮ್ಮ ಅಪ್ಪ ಕೊಟ್ಟಿರುವನ? ಏಯ್ ನೋಡು, ಅಪ್ಪ ಗಿಪ್ಪ ಅಂದ್ರೆ ಪರಿಣಾಮ ನೆಟ್ಟಗಾಗಿರುವುದಿಲ್ಲ. ಈ ಇಂದ್ರ ಮನಸ್ಸು ಮಾಡಿದ್ರೆ ಕ್ಷಣದಲ್ಲೇ ನಿನ್ನ ಮೈ ಚರ್ಮ ಸುಳಿದು ಚಪ್ಲೇನ ಮಾಡಿಸಿಕೊಳ್ಳುತ್ತಾಳೆ ಬಲು ಜೋಕೆ. ಈ ನಾಗ ಮನಸ್ಸು ಮಾಡಿದರೆ ಕ್ಷಣದಲ್ಲಿ ಇದನ್ನು ಬೆತ್ತಲನಾಗಿ ಮಾಡಿ ಅರೆನ್ಸಬಲ್ಲೆ ನೀನು ಜೋಕೆ. ಏಯ್, ರೇಪ್ ಮಾಡಲು ನಾನೇನು ದಿಕ್ಕಡಿ ಹೆಣ್ಣೆಂದು ತಿಳಿದುಕೊಂಡಿರುವೇನು? ಹತ್ತೂರಿನ ಹೊಡೆಯನ ತಂಗಿ ನಾನು. ಮೇಲಾಗಿ ನೀ ನನ್ನ ಮುಟ್ಟಲ ಬಂದ್ರೆ ಸುಟ್ಟು ಭಸ್ಮವಾಗಿವೆ ಆ ಬಲು ಎಚ್ಚರ. ಮುಟ್ಟಿದರೆ ಸುಟ್ಟುವ ಬೂದಿಯಾಗಲು ನೀನೇನು ಬೆಂಕಿನ? ಇಲ್ಲ, ಪರಿಸಿಡಿಲ್ಲ. ಇಷ್ಟಕ್ಕೂ ನೀವು ಹತ್ತೂರು ಬಡಿಯನ ತಂಗಿಯಾದ ಮಾತ್ರಕ್ಕೆ ಆಕಾಶದಿಂದ ಉದುರಿರುವೆಯಾ? ಈ ನಾಗ ಒಮ್ಮೆ ಹೇ ಎಂದು ಗುಡುಗು ಹೊಡೆದರೆ ಗುಡುಗಿನ ಸಪ್ಪಳ ಕೇಳಿ ಹೆದರಿ ಜಿಂಕೆಯಂತೆ ಓಡಿ ಬಂದು ನೀನನ್ನು ತಪ್ಪಿಕೊಂಡು ಬುದ್ಧಿಸಬಲ್ಲೆ. ಒಟ್ಟಿನಲ್ಲಿ ನೀನೀಗ ನಾಗನಿಗೆ ಕಿಸ್ ಕೊಡಲೇಬೇಕು. ಅಂದರೇನು ಈ ಜಗದಲ್ಲಿ ನೀನು ಅಷ್ಟೊಂದು ಸೂರನಾಗಿರುವಿಯಾ? ಸೂರ ಮೇರು ಪರ್ವತದ ಬಂಡೆಯನ್ನು ಮುಷ್ಟಿಯಲ್ಲಿ ಹಿಡಿದು ಆಕಾಶದತ್ತರಕ್ಕೆ ಎಸೆಯಬಲ್ಲೆ. ಇಡೀ ಬ್ರಹ್ಮಾಂಡವನ್ನು ತಲೆಯ ಮೇಲೆ ಹೊತ್ತು ಹಕ್ಕಿಯಂತೆ ಆಕಾಶದಲ್ಲಿ ಹಾರಾಡಬಲ್ಲೆ. ಈ ಸೃಷ್ಟಿಯನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತನ ತಲೆ ಕಡಿಯಬಲ್ಲೆ. ನಾನು ಒಮ್ಮೆ ಹೇ ಎಂದು ಗುಡುಗು ಹೊಡೆದರೆ ಗುಡುಗಿನ ತಪ್ಪಳ ಕೇಳಿ ಹೆದರಿ ಜಿಂಕೆಯಂತೆ ಓಡಿ ಬಂದು ಏನು ಕಿಸ್? ನೀ ಓಡಿ ಬಂದು ನನ್ನ ತಪ್ಪಿಕೊಂಡು ಮುದ್ದಿಸಬಲ್ಲೆ. ಏನು ಕಿಸ್? ಮಾರಿ ಮೇಲೆ ಕುರ್ಚಲಗಡ್ಡ, ರೋಡಿಯ ವೇಷ. ರೋಡಿಯ ವೇಷದಲ್ಲಿರುವ ನಿನಗೆ ಈ ಇಂದ್ರ ಕಿಸ್ ಕೊಡ್ಬೇಕಾ? ಹೋಗಲೇ, ಈ ಕೆಲಸಕ್ಕೆ ಕಿತ್ತು ಹೋಗಿರುವ ಯಾವ್ದಾದರೊಂದು ಪುಟುಗೋಶಿ ಹೆಣ್ಣನ್ನು ನೋಡ್ಕೊ ಹೋಗ. ಕುರುಚುಲಗಡ್ಡ ನಾನು ಗಡ್ಡ ಯಾಕೆ ಬಿಟ್ಟಿರುವೆ ಗೊತ್ತಾ? ಬೆಂಗಳೂರು, ಮಂಗಳೂರು, ಪೂನಾ, ಬಾಂಬೆಯಲ್ಲಿ ಕಳಿಸಿದ ನಿನ್ನಂತ ಶ್ರೀಮಂತ ಕುಮಾರಿಯರು ಓದು ಮುಗಿಸಿ ಮರಳಿ ಹಳ್ಳಿಗೆ ಬಂದಾಗ ಈ ಹಳ್ಳಿಯ ಹುಡುಗರ ಸ್ಟ್ರಾಂಗ್ ಆದ ಸ್ಟೈಲ್ ಬಾಡಿ ನೋಡಿ ಪ್ರೀತಿ ಉಕ್ಕಿ ಕಾಮ ಹೊರಚೆಲ್ಲಿ ಈ ನಾಗನಿಗೆ ಐ ಲವ್ ಯು ಎನ್ನಬೇಕು ಅಂತ
ಮತ್ತೇಕೆ ಈ ಕರಿವೇಷ? ಶಾಂತಿಯ ಸಂಕೇತವಾಗಿ ಬಿಳಿ ವೇಷ ಧರಿಸಿದರೆ ಪುಂಡಪಾಕರಿಗಳ ಸಾಮ್ರಾಜ್ಯದಲ್ಲಿ ಹಾಲು ಕುಡಿಯುವ ಹಸುಗೂಸು ಸಹ ಹೆದರುವುದಿಲ್ಲ. ಅದೇ ಕ್ರಾಂತಿಯ ಸಂಕೇತವಾಗಿ ಈ ಕಪ್ಪು ವೇಷ ಹಾಕಿದರೆ ಕರಿನಾಗ ಸಹ ಸಲಾಂ ಹೊಡೆಯುತ್ತದೆ. ಏ ಹೆಣ್ಣೆ, ಗುಲಾಬಿ ಹೂವಿನ ಸುತ್ತಲೂ ಮುಳ್ಳಿರುವುದು ಯಾಕೆ ಹೇಳು? ಅಂದವಾದ ಗುಲಾಬಿ ಹೂವಿನ ರಕ್ಷಣೆಗೆ ಎಂದು. ಅದರಂತೆ ಈ ನಾಗನ ಮಕದ ಮೇಲೆ ಈ ಗಡ್ಡ, ಈ ರೌಡಿ ವೇಷ ದೊಡ್ಡ ದೊಡ್ಡ MLA MP ಗಳನ್ನು ಹೆದರಿಸಿ ಕಂದ ವಸೂಲಿ ಮಾಡೋದಕ್ಕೆ, ಕೊಡದಿದ್ದರೆ ಅವರನ್ನು ಹರೆಯಲಿಸಿ ಹರಶ್ಚಂದ್ರನ ಘಾಟಿಗೆ ಕಳಿಸೋದಕ್ಕೆ. ಲುಕ್ ಮಿಸ್ಟರ್ ನಾಗ, ಈ ಇಂದ್ರ ಯಾರೆಂದು ತಿಳಿದುಕೊಂಡು ಮರ್ಯಾದೆ ಕೊಟ್ಟು ಮಾತನಾಡು. ಮರ್ಯಾದೆ ಕೊಟ್ಟು ಮಾತನಾಡಲು ನೀನೇನು ರಾಜ್ಯವಂಶದ ರತ್ನವೇ? ಇಲ್ಲ ಮಿಸ್ ಇಂಡಿಯಾನ? ಹಾಗಲ್ಲ, ಹಾಗೂ ನಿನ್ನಂತ ಬಣ್ಣದ ಚಿಟ್ಟೆಗೆ ಈ ನಾಗ ಕೊಡುವ ಮರ್ಯಾದೆ ಅಷ್ಟೇ. ನೀನಿಲ್ಲದೆ ಬೇರೆ ಯಾರಾದರೂ ಕೈ ಎತ್ತಿದರೆ ಎತ್ತಿದ ಕೈಯನ್ನೇ ಕತ್ತರಿಸುತ್ತಿದೆ. ಆದರೆ ನೀನೊಂದು ಹೆಣ್ಣನ್ನು ಸುಮ್ಮನೆ ಬಿಡುತ್ತಿದ್ದಾರೆ. ಮರ್ಯಾದೆಯಿಂದ ಜಾಗ ಖಾಲಿ ಮಾಡು. ಕುಡಿದು ಆಮೇಲೆ ಕಬರಿಲ್ಲದೆ ಒಂದು ಹೆಣ್ಣಿಗೆ ಸೊಕ್ಕಿಂದ ಮಾತನಾಡುವೇನೋ ಕಂಟ್ರಿ ಕುಡಕ. ನಮ್ಮಂತವರು ಬೀದಿಯಲ್ಲಿ ಕುಡಿದರೆ ಶ್ರೀಮಂತರು ಬಾರು ರೆಸ್ಟೋರೆಂಟಿನಲ್ಲಿ ಕುಡಿದು ಕೊಲೆಚೆಯ ಮೋರಿಯಲ್ಲಿ ಬಿದ್ದು ಬರುತ್ತಾರೆ. ನಿನ್ನಂತ ಶ್ರೀಮಂತ ಕುಮಾರಿಯರು ಹಾಸ್ಟೆಲ್ ಇದ್ದಾಗ ಸೆಕ್ಯೂರಿಟಿ ಕೈಯಲ್ಲಿ ತರಿಸಿ ಕುಡಿದು ಕುಪ್ಪಳಿಸುತ್ತಾರೆ. ನೀನು ಕುಡಿಯೋದಿಲ್ಲವೆಂದು ನಿನ್ನ ಆತ್ಮಸಾಕ್ಷಿಯಾಗಿ ಹೇಳು. ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, 10 ಜನ್ಮ ಎತ್ತಿ ಬಂದ್ರು ಅದನ್ನು ಮುಟ್ಟುವುದಿಲ್ಲ ಈ ಇಂದ್ರ. 10 ಜನ್ಮ ಯಾಕೆ ಇಂದ್ರ? ಈಗಲೂ ನೀನಾಗುವೆ ಈ ನಾಗನ ಕೈಯಲ್ಲಿ ಕುಡಿಕೆ. ನಾಗ, ಏನು ಮಾತನಾಡ್ತಾ ಇದೀಯಾ ನೀನು? ನೀನೀಗ ಕುಡಿಯಲೇಬೇಕು. ಕುಡಿತೀಯಾ ಇಲ್ಲ ನಾನೇ ಕುಡಿಸಬೇಕಾ? ಇಲ್ಲ ನೋಡು, ಕುಡಿಯೋದನ್ನ ಬಿಟ್ಟು ಬೇರೆ ಏನಾದ್ರೂ ಹೇಳು, ಆದ್ರೆ ಕುಡಿಯೋದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ಹಾಗಾದರೆ ಒಂದು ಹಾಡು ಹೇಳು. ನೋ, ಸಾಧ್ಯವಿಲ್ಲ. ಹಾಡ್ತೀಯಾ ಇಲ್ಲ ಕುಡಿತೀಯಾ? ಓಹೋ, ಕುಡಿಯೋದಕ್ಕಿಂತ ಇವನು ಹೇಳಿದಂತೆ ಆಡುವುದೇ ವಾಸಿ. ಆಯ್ತು. ನಾಗ, ನಾ ಇನ್ನು ಬರ್ತೇನೆ. ಹೆಣ್ಣಿಗೆ ಹಠ ಇರಬೇಕು, ಗಂಡಿಗೆ ಚಟ ಇರಬೇಕು. ದೊಡ್ಡ ಹಠದಿಂದ ಘಟ ಉಳಿದ್ರು ಚಿಂತೆ ಇಲ್ಲ, ಚಟ ತೀರ್ಲೇಬೇಕು. ಏ ಸುಬ್ಬಿ, ಗರತಿ ಗಂಗವ ನಾನೆಂದು ಗಂಚಲದ ಮಾತನಾಡಬೇಡ. ಮಿಂಡರಿಗಾಗಿಯೇ ಗಂಡನನ್ನು ಕೊಂದ ಈ ನಿನ್ನ ಭಂಡರನ್ನು ತುಂಬಿರುವ ಈ ನಿನ್ನ ತುತ್ತು ಸಮಾಜದಲ್ಲಿ ನೀನ್ ಹೇಗೆ ಗರತಿಯಾಗಲು ಸಾಧ್ಯ? ಗರತಿ ಎಂದು ನಿನ್ನ ಗತ್ತಿನಗರ ತತ್ವದ ಪದದ ಅರ್ಥ ಗೊತ್ತೇನೆ. ನಿಲ್ಲು. ಮತ್ತೇಕೆ ನನ್ನನ್ನು ತಡೆದಿರುವೆಯಾ? ಈ ನಾಗನಿಗೆ ಕೊಡುಕ ಎಂದ ನಿನ್ನಂತ ಜಂಬದ ಹೆಣ್ಣಿಗೆ ಕುಡಿತದ ಹಾಗೆ ಬಿಟ್ಟರೆ ಕುಡಿಯುವ ನಮ್ಮ ಗಂಡಸ ಜಾತಿಗೆನೇ ಅವಮಾನ. ಏನ್ರ ನೀನು ಈ ನಾಗನಗೋಸ್ಕರವಾದರೂ ಕುಡಿಯದಿದ್ದರೂ ಕುಡಿಯುವ ನನ್ನ ತಾಂಡದ ಅಭಿಮಾನಿಗಳಿಗೋಸ್ಕರವಾದರೂ ಕುಡಿಯಲೇಬೇಕು. ಬೇಡ ನಾಗ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ನಿನ್ನ ಕೈ ಮುಗಿದು ಬಿಡ್ಕೊಳ್ತೀನಿ, ನನ್ನ ಬಿಟ್ಟು ಬಿಡು. ತೆಗೆದುಕೋ ಇಸ್ಕಿ ಬಾಟ್ಲಿಯನ್ನು, ಮರ್ಯಾದೆಯಿಂದ ಕುಡಿ. ಕುಡಿತೀಯಾ ಇಲ್ಲ ನಾನೇ ಕುಡಿಸಬೇಕಾ? ಬೇಡ ಬೇಡ ನಾಗ, ನಾಗ, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಇದರ ಮೇಲೆ ನಾನು ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಇಂದ್ರನೇ ಅಲ್ಲ. ಬರ್ತೀನಿ. ಈ ನಾಗ ಕರುಣಾಮಹಿ ಎಂದರೆ ಪ್ರಾಣ ಕಾಪಾಡುತ್ತಾನೆ, ಕೊಲೆಗಡುಕ ಎಂದರೆ ಪ್ರಾಣ ತೆಗೆಯುತ್ತಾನೆ.
ಷಂಡ ಎಂದರೆ ಗಂಡತನ ತೋರಿಸುತ್ತಾನೆ, ಕುಡುಕ ಎಂದರೆ ಕುಡಿಸುತ್ತಾನೆ. ಅಂತೆ ಆ ಇಂದ್ರ ನನಗೆ ಕುಡುಕ ಎಂದಳು, ಕುಡಿಸಿದ. ಮಾತಿನಲ್ಲಿ ಈ ನಾಗ ಬರುಟ, ಈ ನಾಗನ ಮನಸ್ಸೆಲ್ಲ ಕಪಟ, ಮಚ್ಚಕ್ತದ ಯುಕ್ತಿಯಿಂದ ಹೋರಾಟ ಮಾಡಿ ಗೆಲ್ಲುವುದ ಈ ನನ್ನ ನಾಗನ ಕೆಲಸ. ತಂದೆ ಮಾರುತೇಶ್ವರ, ಅಂತೂ ನನ್ನ ಆಸೆಯಂತೆ ನನ್ನ ತಂಗಿ ಚಂದ್ರವಳಿಗೆ ಕಾರ್ತಿಕ್ ಒಪ್ಕೆಂದು ತಿಳಿಸಿದ್ದಾನೆ. ಅಂತ ಒಳ್ಳೆಯ ವ್ಯಕ್ತಿಯ ಕೈ ಹಿಡಿಬೇಕಾದ್ರೆ ನನ್ನ ತಂಗಿ ಚಂದ್ರ ತುಂಬಾ ಭಾಗ್ಯವಂತಳು. ಹಾ, ಅದು ಅಲ್ಲದೆ ನಾಳೆಗೆ ನಿಶ್ಚಿತಾರ್ಥಕ್ಕೆ ಬರ್ತೇನೆ ಅಂತ ತಿಳಿಸಿದ್ದಾರೆ. ಈ ವಿಷಯವನ್ನು ಅಣ್ಣ ತಮ್ಮ ತಂಗಿಯಂದ್ರಿಗೆ ತಿಳಿಸಿ ನಿಶ್ಚಿತಾರ್ಥಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ರು ಆಯ್ತು. ವಸಂತ, ಹೇ ವಸಂತ, ಯಾರವರು? ವಸಂತನಿಲ್ಲವೇ ಮನೆಯಲ್ಲಿ? ಅವರು ಪೇಟೆಗೆ ಹೋಗಿದ್ದಾರೆ. ತಾವ್ಯಾರು? ಸುತ್ತು 25 ಹಳ್ಳಿಗೆ ನೆರಳಾಗಿ ನಿಮ್ಮಂತ ಬಡವರಿಗೆ ಕಣ್ಣಾದ ಕರುಣಾಮಯೇ ಶ್ರೀಮಂತ ನರಹಂತಕ. ಓಹೋ, ನೀವಾ? ಇಲ್ಲಿಯವರೆಗೆ ಬಂದ ಕಾರಣ? ಹರಡಿದ ಹೂವು ಇದ್ದ ಕಡೆ ಹೂವಿನ ಮಕ್ಕರಂದ ಹೀರಲು ದುಂಬಿ ಹೂವನ್ನು ಹುಡುಕಿಕೊಂಡು ಬರುವುದು ಸಹಜ ಚಂದ್ರ. ನೋಡಿ ಶ್ರೀಮಂತ್ರೆ, ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಸರಿ ಇರುವುದಿಲ್ಲ. ಮನೆಯಲ್ಲಿ ನಾನೊಬ್ಳೇ ಇದ್ದೀನಿ. ಯಾರಾದ್ರೂ ನೋಡಿದ್ರೆ ತಪ್ಪು ತಿಳಿದುಕೊಳ್ಳುತ್ತಾರೆ. ನನ್ನ ಅಣ್ಣಂದಿರೋ ಪೇಟೆಗೆ ಹೋಗಿ ಬರೋದ್ರೊಳಗೆ ದಯವಿಟ್ಟು ನೀವಿಲ್ಲಿಂದ ಹೊರಟೋಗಿ. ನಿಮ್ಮಣ್ಣಂದಿರು ಪೇಟೆಗೆ ಹೋಗಿದ್ದು ಗೊತ್ತಿದ್ದೆ. ನನ್ನ ಛಲ ಸಾಧಿಸಲು ಇದೇ ಒಳ್ಳೆಯ ಸಮಯವೆಂದು ಛಲ ಸಾಧಿಸಿದ ಹುಲಿಯಾಗಿ ಬಂದಿರೋ ಚಂದ್ರ ನಿನ್ನ ಮನೆಗೆ. ನೋಡಿ, ಒಳ್ಳೆಯ ಮಾತಿನಿಂದ ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಹೊರಟೋದ್ರೆ ಸರಿ. ಇಲ್ಲವಾದ್ರೆ ಈ ಚಂದ್ರ ನಿನ್ನ ಪಾಲಿಗೆ ಭದ್ರ ಕಾಳಿ ಆಗ್ಬೇಕಾಗುತ್ತದೆ. ಜೋಕೆ ಭದ್ರ ಕಾಳಿ? ಎಲೆ ಕಾಳಿ, ಭದ್ರಕಾಳಿ ಎಂದು ನಿಗರಾಡಿದ ನಿನ್ನಂತಷ್ಟೋ ಹೆಣ್ಣುಗಳು ಈ ಶ್ರೀಮಂತನಿಗೆ ಸೆರಗಾಸಿ ಸುಖ ನೀಡಿ ತಾಳಿ ಇಲ್ಲದ ತಾಯಿಯಾಗಿದ್ದಾರೆ ನರಹಂತಕನ ಕೈಯಲ್ಲಿ. ಚಂದ್ರ, ಸುಮ್ಮನೆ ವೈ ಮನಸ್ಸು ಮಾಡದೆ ನನ್ನವಳಾಗಿ ಬಾಲಲೇ ಬಾ. ನೀತ, ಮನೆಯಲ್ಲಿ ಯಾರಿಲ್ಲದ ಸಮಯ ಸಾಧಿಸಿ ಒಂದು ಹೆಣ್ಣಿಗೆ ಈ ರೀತಿ ಮಾತನಾಡಲು ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಹೇಸಿ ಜನ್ಮಕ್ಕೆ? ಕಿರುಚಾಡಬೇಡ ಚಂದ್ರ. ನಾಚಿಕೆ ಎಂಬ ಮೂರಕ್ಷದ ಮಾರ್ಕಟವನ್ನು ಮನದಲ್ಲಿ ತುಂಬಿಕೊಂಡು ನಡೆದರೆ ದಿನ ಬೆಳಗಾದರೆ ನಡೆಯುತ್ತಿರಲ್ಲ ಈ ಸಮಾಜದಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು. ಅಂದಾಗ ನಮ್ಮಂತ ದುಶ್ಯಾಸನರೇ ಧರ್ಮರಾಜರಾದರೆ ನಿಮ್ಮಂತ ಕಲಿಯುಗದ ದ್ರೌಪದಿಯರ ಸೀರೆ ಸೆಳೆವರು ಯಾರು?
ಅಂತೆ ನಿಮ್ಮಂತ ಕಲಿಯುಗದ ದ್ರೌಪದಿಯರ ಸೀರೆ ಸೆಳೆಯಲು ಬಂದಿದ್ದಾನೆ ಕಲಿಯುಗದ ದುಶ್ಯಾಸನನಾಗಿ. ದ್ರೌಪದಿಯ ಸೀರೆ ಸೆಳೆಯಲು ಹೋದ ಆ ದುಶಾಸನ ಘಟ ಬಿದ್ದಿದ್ದು ಗೊತ್ತಿಲ್ಲವೇ ನಿನಗೆ? ಅದರಂತೆ ನೀ ನನ್ನ ಸೀರೆ ಸೆಳೆಯಲು ಬಂದ್ರೆ ನಿನ್ನ ಘಟ ಬೀಳುವುದು ನನ್ನ ಕೈಯಲ್ಲಿ. ಘಟ ಬಿದ್ದರು ಹಠ ಸಾಧಿಸಿ ಸಾಯುವ ಛಲಗಾರಾಯಿ ನರಹಂತಕ. ಚಂದ್ರ ವಿನಾಕಾರಣವಾಗಿ ನರಹಂತಕನ ಟೈಮ್ ವೇಸ್ಟ್ ಮಾಡಬೇಡ. ಬಾರಲೇ. ಏಯ್, ಕೈ ಬಿಟ್ಟು ಮಾತನಾಡೋ ಕಪಿಯೇ. ಇನ್ನು ಮುಂದೆ ಒಂದೇ ಒಂದು ಹೆಜ್ಜೆ ಇಟ್ಟು ನೀ ನನ್ನನ್ನು ಮುಟ್ಟಲು ಬಂದಿದ್ದೆ ಆದರೆ ನಿನ್ನನ್ನು ಹರಕು ಚಪ್ಪಲಿಯಿಂದ ಮಾತನಾಡಿಸಬೇಕಾದಿತ್ತು. ಎಚ್ಚರ. ಏ ಚಂದ್ರ, ಹತ್ತೂರಿಗೆ ಒಡೆನಾದ ಬಹುದೂರಿಗೆ ಚಪ್ಪಲಿ ತೋರಿಸಿದ್ಯಾ ಆದರದ ಹೆಣ್ಣೆ. ಮರ್ಯಾದೆಯಿಂದ ನೀ ನನ್ನವಳಾದರೆ ಸರಿ, ಇರದಿದ್ದರೆ ನಿನ್ನನ್ನು ಹೊತ್ತುಕೊಂಡು ಹೋಗಿ ಮಾನಭಂಗ ಮಾಡಬೇಕಾಗುತ್ತದೆ. ಬಾಲು ಎಚ್ಚರ. ನೋಡಿ ಶ್ರೀಮಂತ್ರೆ, ನಾನು ಈಗಾಗಲೇ ನನ್ನ ಮನಸ್ಸನ್ನು ಒಬ್ಬರಿಗೆ ಕೊಟ್ಟಿದ್ದೀನಿ. ಇಂದೇ ನನ್ನ ನಿಶ್ಚಿತಾರ್ಥವಿದೆ. ನಾನು ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ, ದಯವಿಟ್ಟು ನನ್ನನ್ನು ಬಿಟ್ಟುಕೊಟ್ಟು ಹೊರಟೋಗಿ ಇಲ್ಲಿಂದ. ನಿಶ್ಚಿತಾರ್ಥ? ಹೊರಗೆ ನಿಶ್ಚಿತಾರ್ಥ ನಡೆದಾಗ ಒಳಗೆ ತಮ್ಮ ಮಿಂಡನೊಂದಿಗೆ ಮಲಗುವ ನಿನ್ನ ಹಾಳು ಸಮಾಜದಲ್ಲಿ. ನಿಶ್ಚಿತಾರ್ಥದ ದಿನವೇ ತಾ ಪ್ರೀತಿಸಿದ ಹುಡುಗನಿಗೆ ಭೇಟಿಯಾಗಿ ಇಂದು ನನ್ನ ನಿಶ್ಚಿತಾರ್ಥವಿದೆ, ನೀನು ಖಂಡಿತ ಬರಬೇಕೆಂದು ಹೇಳಿ ಮಿಂಡನ ಎದುರಿಗೆ ಮತ್ತೊಬ್ಬರ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಬಂಡ ರಂಡರ್ಶಿಲೋ ಈ ನಿನ್ನ ಹಾಳು ಸಮಾಜದಲ್ಲಿ. ನಿಶ್ಚಿತಾರ್ಥ ದಿನವೇ ತಾ ಪ್ರೀತಿಸಿದ ಹುಡುಗನಿಗೆ ಭೇಟಿಯಾಗಿ ಇಂದು ನನ್ನ ನಿಶ್ಚಿತಾರ್ಥವೇ ನೀನು ಖಂಡಿತ ಬರಬೇಕೆಂದು ಹೇಳಿ ಮಿಂಡನನ್ನು ಮನೆಗೆ ಕರೆದುಕೊಂಡು ಹೋಗಿ ಮಿಂಡನ ಎದುರಿಗೆ ಮತ್ತೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಬಂಡ ರಂಡರಶಲಾಯಿ ನಿನ್ನ ಹಾಳು ಸಮಾಜದಲ್ಲಿ. ಅಂತದ್ರಲ್ಲಿ ನೀನೊಬ್ಬಳೆಂದು ತಿಳಿದು ಈ ನರಹಂತಕನಿಗೆ ಸೆರಗಾಸಿ ಸುಖ ನೀಡು. ಬರಲೇ ಬಾ. ಮುಚ್ಚೋ ಬಾಯಿ ನಾಯಿಯೇ. ಆದರ ಮಾಡಿ ಬಸುರಿಯಾಗಿ ನಿಶ್ಚಿತಾರ್ಥದ ದಿನವೇ ನಿನ್ನ ತಾಯಿ ನಿನ್ನನ್ನು ಹೆತ್ತಿರಬೇಕಲ್ಲವೋ ಆದರದ ಕುನ್ನಿಯೇ. ಚಂದ್ರೆ, ಶಿವಲೋಕದ ಪಾರ್ವತಿ ಅಂತ ಇದ್ದ ನನ್ನ ಹೆತ್ತ ತಾಯಿಗೆ ಹಾದರದ ಹೆಣ್ಣೆಂದು ನೋಡಿದ ಹಾದರಕ್ಕೆ ಹುಟ್ಟಿದ ಹಾದರದ ಸೂಳೆ. ಮುಗೀತು ನಿನ್ನ ಕತೆ.
ನೀಚ, ಕೊನೆಗೂ ನಿನ್ನ ಛಲವನ್ನು ಸಾಧಿಸಿ ಹಾಲಿನಲ್ಲಿ ಹುಳಿ ಹಿಂಡಿದೆಯಾ ದ್ರೋಹಿ. ನನ್ನ ಅಣ್ಣಂದಿರಿಗೆ ನಾನೇನಂತ ಉತ್ತರಿಸಲಿ? ನನ್ನ ಅಣ್ಣಂದಿರಿಗೆ ನಾನು ಹೇಗೆ ಮುಖ ತೋರಿಸಲಿ? ನಾನು ನಿನಗೇನು ಅನ್ಯಾಯ ಮಾಡಿರುವೆನೆಂದು ನನಗೆ ಶಿಕ್ಷೆ ಕೊಟ್ಟೆ? ಹೇಳ ಪಾಪಿ. ಚಂದ್ರ, ಮನಸ್ಸಿಟ್ಟ ಹೆಣ್ಣನು ಎಂದು ಕೈ ಬಿಡಿದ್ವಲ್ಲ ಈ ನರ ಹಂತಕ. ಅಂತೆ ನಿನ್ನ ಮೇಲೆ ಮನಸ್ಸಿಟ್ಟೆ, ನಿನ್ನ ಶೀಲವನ್ನು ಉಂಡೆ. ಲೋ ನರಹಂತಕ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಿರುವ ನನ್ನ ಅಣ್ಣಂದ್ರಿಗೆ ಈ ವಿಷಯ ಗೊತ್ತಾದ್ರೆ ನಿನ್ನನ್ನು ಮಾರಮ್ಮನ ಹರಕೆ ಕೋಣದಂತೆ ಓಡಾಡಿಸಿ ಕಡಿಯುತ್ತಾರೆ. ಬಲಿ ಹಚ್ಚದಿದ್ದರು. ಚಂದ್ರ, ಈ ನರಹಂತಕ ಈ ವಿಷಯ ನಿನ್ನ ಅಣ್ಣಂದ್ರೆ ಗೊತ್ತಾಗದ್ರಲ್ಲವೇ? ಚಂದ್ರ, ಫಲವತ್ತಾದ ಭೂಮಿಯಲ್ಲಿ ತಿಥಿ ನೋಡಿ ಬೀಜ ಬಿತ್ತಿದ್ದೇನೆ. ಆ ಬೀಜವು ಮೊಳಕೆ ಹೊಡೆದು ಹೊರ ಬರೋಕ್ಕಿಂತ ಮುಂಚೆ ಈ ಭೂಮಿಗೆ ಬಾಂಬಿಟ್ಟು ಕೂಟಿ ಹಾಕಲೇಬೇಕು. ಯಾಕಂದರೆ ಈ ಭೂಗತ ಲೋಕದಲ್ಲಿ ನರಹಂತಕ ಹುಟ್ಟಿ ಬರೋದಕ್ಕೆ ಸಾಧ್ಯವಿನೋ ಮರಿ ನರಹಂತಕ ಹುಟ್ಟಿ ಬರುವುದಕ್ಕೆ ಈ ನರಹಂತಕ ಎಂದಿಗೂ ಅವಕಾಶ ಕೊಡುವುದಿಲ್ಲ. ಬಟ್ ನೀನು ಬದುಕಿದರೆ ಈ ನರಹಂತಕನಿಗೆ ಆಪತ್ತು ಖಂಡಿತ. ನೀನು ಬದುಕಲೇಬಾರದು, ಸಾಯುವುದೇ ಲೇಸು. ಬೇಡ, ನನ್ನನ್ನೇನು ತಂಗಿ ತಂಗಿ ಚಂದ್ರ, ತಂಗಿ ತಂಗಿ ಚಂದ್ರ, ಇದೇನಿದು ರಕ್ತ? ಸಾಗರ್, ಯಾಕೆ ಸಾಗರ್, ಏನಾಗಿದೆ ನೋಡಪ್ಪ ನಮ್ಮ ತಂಗಿಗೆ? ತಂಗಿ ಯಾಕೆ ಸಾಗರ, ಏನಾಗಿದೆಯಪ್ಪ ನಮ್ಮ ತಂಗಿಗೆ? ಅಣ್ಣ, ಯಾರೋ ದುಷ್ಟರು ತಂಗಿಯನ್ನು ಮಾನಭಂಗ ಮಾಡಿ ಕೊಲೆ ಮಾಡಿದ್ದಾರಣ್ಣ, ಕೊಲೆ ಮಾಡಿದ್ದಾರೆ. ತಂಗಿ ಚಂದ್ರ, ಈ ನಿನ್ನ ಶಿವನಿಲ್ಲದೆ ಒಂದು ದಿನವಾದರೂ ನೀನು ಊಟ ಮಾಡುತ್ತಿರಲಿಲ್ಲ. ಇನ್ನು ಮುಂದೆ ಈ ನನ್ನ ಮುದ್ದಿನ ತಂಗಿ ನೀನಿಲ್ಲದೆ ನಾನೆಂದು ಊಟ ಮಾಡಲಿ ತಂಗಿ, ನಾನೆಂದು ಊಟ ಮಾಡಲಿ? ಈ ನಿನ್ನಣ್ಣ ಶಿವನನ್ನು ಅನಾಥನಾಗಿ ಮಾಡಿ ಹೊರಟು ಹೋದೆ. ನೀನಿಲ್ಲದೆ ನಾನೆಂದು ಬದುಕಲಿ ತಂಗಿ, ನಾನೆಂದು
ಹೆಚ್ಚು ನಿನ್ನ ಮೇಲೆ ಆಸೆ ಇಟ್ಟಿದ್ದ ಆ ನನ್ನ ಸ್ನೇಹಿತ ಕಾರ್ತಿಕನಿಗೆ ನಾನೇನಂತೂ ಉತ್ತರಿಸಲಮ್ಮ, ನಾನೇನಂತೂ ಉತ್ತರಿಸಲಿ. ತಂಗಿ ಚಂದ್ರ, ಈ ನಿನ್ನ ಅಣ್ಣ ವಸಂತ ಪೇಟೆಗೆ ಹೋಗುವಾಗ ತಂಗಿ ನಿನಗೂ ಏನು ಇಷ್ಟ ಎಂದು ಈ ನಿನ್ನ ಅಣ್ಣ ವಸಂತ ಕೇಳಿದರೆ, ಅಣ್ಣ ನನಗೆ ಮಲ್ಲಿಗೆ ಅಂದರೆ ತುಂಬಾ ಇಷ್ಟ, 4 ಮೊಳ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬಾಣ ಅಂತ ಹೇಳಿ ಕಳಿಸಿದ ನೀನು ಈ ನಿನ್ನ ಅಣ್ಣ ಊತ್ರದೊಳಗಾಗಿ ಆಸೆಗೆ ಹಣವಾಗಿ ಮಲಗಿರಿವೆ ಆ ತಂಗಿ. ಎಂತೇಳು ತಂಗಿ, ಈ ನಿನ್ನ ಅಣ್ಣ ತಂದಿದ್ದಾನೆ, ತೆಗೆದುಕೋ ತಂಗಿ ನೀನು ಇಷ್ಟಪಟ್ಟ ಮಲ್ಲಿಗೆ ಹೂವು. ಚಂದ್ರ, ನೀನು ಬದುಕಿರುವಾಗ ನೀ ಬಯಸಿದ ಹಸಿರು ಸೀರೆಯನ್ನು ತಂದು ಕೊಡಲು ಆಗಲಿಲ್ಲಮ್ಮ ಈ ನಿನ್ನ ಅದೃಷ್ಟ ಅಣ್ಣ ಶಿವನಿಗೆ. ನಿನ್ನ ನಿಶ್ಚಿತಾರ್ಥವೆಂದು ಹಗಲು ರಾತ್ರಿ ಅನ್ನದೆ ಹಮಾಲಿ ಮಾಡಿ ನೀ ಬಯಸಿದ ಹಸಿರು ಸೀರೆಯನ್ನು ಚಂದ್ರ, ನೀ ಬಯಸಿದ ಹಸಿರು ಸೀರೆಯನ್ನು ತಂದಿರುವೇನಪ್ಪ, ಅದು ಗೊತ್ತಾಗೆ ನನ್ನ ಶಿವನ ಬಳೆಯಲ್ಲಿ ಯಾವ ಬಳೆ ಇಷ್ಟ ಎಂದು ಈ ನಿನ್ನ ಅಣ್ಣ ಸಾಗರ ಕೇಳಿದ್ದರೆ ಬಳೆಯಲ್ಲಿ ಹಸಿರು ಬಳೆ ಹೇಳಿದ್ದೆ ನೀನು. ಹಸಿರು ಬಳೆಯನ್ನು ತೋರಣ ಕಾಣದೆ ನಮ್ಮೆಲ್ಲರ ಬಿಟ್ಟು ಬಹು ದೂರ ಹೊರಟೋದೆಯ. ತೆಗೆದುಕೋ ತಂಗಿ ನೀನು ಇಷ್ಟಪಟ್ಟ ಹಸಿರು ಬಳೆ. ತಂಗಿ, ನಿನ್ನನ್ನು ಕೊಂದ ಆ ಬಂಡ ಕುಣ್ಯ ಆಕಾಶದಲ್ಲಿ ಅಡಗಿ ಕುಳಿತರು. ಸೂರ ಹನುಮನಾಗಿ ಆಕಾಶಕ್ಕೆ ಹಾರಿ ಈ ಭೂಗರ್ಭದಲ್ಲಿ ಅಡಗಿ ಕುಳಿತರು. 3 ಲೋಕದ ಗಂಡು ಅರ್ಜುನನಾಗಿ ಈ ಭೂಮಿಯನ್ನೇ ಅಗೆದು ಈ ಸೃಷ್ಟಿಯ ಯಾವ ಮೂಲೆಯಲ್ಲಿ ಅಡಗಿ ಕುಳಿತರು. ಅವನನ್ನು ಹುಡುಕಿ ಹೊರ ತಂದು ಅವನ ರುಂಡವನ್ನು ಕಡೆದು ನಿನ್ನ ಸಮಾಧಿಗೆ ನೇತು ಹಾಕಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಿನ್ನ ಆತ್ಮಕ್ಕೆ ಶಾಂತಿಗೊಳಿಸದಿದ್ದರೆ ನನ್ನ ಹೆಸರು ಸಿಡಿದಂತ ಶಿವನೇ. ಅಣ್ಣ, ಸಮಯ ಮೀರುತ್ತದೆ, ಮುಂದಿನ ಕಾರ್ಯವನ್ನು ನಡೆಸೋಣ. ಆಯ್ತು ತಮ್ಮ. ನಗು ಕೈ ದೈವ ಅಲ್ಲಿ ಅಳತೈತಿ ಜೀವ